ನಾನು ತುಂಬಾ ಜಾಗದಲ್ಲಿ ಟ್ರೀಟ್ಮೆಂಟ್ ನೋಡಿದ್ದೀನಿ. ಚೆನ್ನೈ ನೋಡಿದ್ದೀನಿ, ಸೇಲಮ್ಮು, ಆಂಧ್ರ, ಬ್ಯಾಂಗ್ಳೂರ್ ಎಲ್ಲ ನೋಡಿಕೊಂಡು ಇಲ್ಲಿ ಲಾಸ್ಟಲ್ಲಿ ನಾನು ಫೈನಲ್ ಆಗಿ ಬಂದೆ. ಅಲ್ಲಿಂದೆಲ್ಲ ನನಗೂ ಇಲ್ಲಿ ಟ್ರೀಟ್ಮೆಂಟು ಚೆನ್ನಾಗಿದೆ, ನನಗೂ ಕ್ಯೂರೂ ಆಗ್ತಾ ಇದೆ. ಎಲ್ಲರಿಗೂ ನಮಸ್ಕಾರ. ಒಂದು ಫ್ರೆಶ್ ಕೇಸ್ ಬಂದಿದೆ. ಏನಂದರೆ ಸ್ಪೈನ್ ಆ್ಯಂಕೋಲೋಸಿಂಗ್ ಅಂತ ಹೇಳ್ತೀವಿ. ಇದು ಬಂದ್ಬಿಟ್ಟು ಬೆಂಡಾಗಿದೆ ಮತ್ತು ಇವ್ರ ಕತ್ತು ಅಲ್ಲಾಡ್ಸೋಕ್ಕೆ ಆಗಲ್ಲ, ಮೂವ್ಮೆಂಟ್ ಮಾಡೋಕ್ಕೆ ಆಗಲ್ಲ. ಓಕೆ ನೋಡಿ, ಹಿಂಗೆ ತಿರ್ಗೋಕ್ಕೆ ಆಗಲ್ಲ ನೋಡಿ, ಸ್ಟಿಫ್ ಇದೆ ನೋಡಿ, ಮೂವ್ಮೆಂಟ್ ಆಗ್ತಾ ಇಲ್ಲ. ಓಕೆ, ಇದು ಎಷ್ಟು ವರ್ಷದಿಂದ ಇದೆ ಅಂತ ಕೇಳೋಣ. ಸರ್ ನಿಮ್ಮ ಹೆಸರು? ನನ್ನ ಹೆಸರು ಸಲಾಮತ್ ಅಂತ. ಸಲಾಮತ್ ಅಂತ. ಹಾಂ, ಎಲ್ಲಿಂದ ಸರ್ ತಾವು? ನಂದು ಸ್ವಂತ ಊರು ತಮಿಳ್ನಾಡು. ಹಾಂ, ನಾನು ಅಲ್ಲಿ ಡ್ರೈವಿಂಗ್ ಮಾಡ್ತಾ ಇದ್ದೆ. ಹಾಂ ಸರ್. ನನಗೆ 2012 ನೋವು ಸ್ಟಾರ್ಟ್ ಆಗಿದ್ದು. ಓಕೆ, ಈ ನೋವು ಬಂದು ನಾನು ಫಸ್ಟ್ ಇಲ್ಲಿ ಬಂತು ಬ್ಯಾಕ್. ಓಕೆ, ಆಮೇಲೆ ನಾನು ಆರ್ಥೋ ಡಾಕ್ಟರ್ ಹತ್ರ ಹೋಗಿ ತೋರಿಸೆ. ಅದು ಆಂಧ್ರದಲ್ಲಿ ಕುಪ್ಪಂ ಅಂತ ಆಂಧ್ರ. ಓಕೆ, ಅಲ್ಲಿ ಹೋಗಿ ಆರ್ಥೋ ಡಾಕ್ಟರ್ ಫುಲ್ ತೋರ್ಸ್ಕೊನೇ ಇದೆ. ಒಂದು ಕಡಿಮೆ ಅಂದ್ರೆ 1 ವರ್ಷ ಗಂಟ ತೋರ್ಸೆ. ಅವರು ಫೈನಲ್ ನನ್ಗೆ ಇದು ಏನ್ ಅರ್ಥ ಆಗಿಲ್ಲ ಅಂತ ಅವರು ಏನ್ ಮಾಡಿದ್ರು, ಬ್ಯಾಂಗ್ಳೂರು ಮಹಾವೀರ್ ಜೈನ್ ಹಾಸ್ಪಿಟಲ್ಗೆ ಕಳ್ಸ್ಬಿಟ್ರು. ಓಕೆ, ಅಲ್ಲಿ ಹೋಗಿ ಅಲ್ಲಿ ಒಂದು ಡಾಕ್ಟರ್ ಇದಾರೆ, ಅಲ್ಲಿ ಹೋಗಿ ಕನ್ಸಲ್ಟ್ ಮಾಡಿ ಅಂತ ಅವ್ರು ಹೇಳಿದ್ರು. ಆ ಡಾಕ್ಟ್ರು ಎಲ್ಲ ನೋಡ್ಕೊಬಿಟ್ಟು ನಿನ್ಗೆ ಬೋನ್ ನಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ, ಇದು HLA-B27 ಒಂದ್ ರಿಪೋರ್ಟ್ ತೆಗಿಬೇಕು ಅಂತ ನನ್ಗೆ ಹೇಳಿದ್ರು. ಸರಿ ಸರ್ ಆಯ್ತು ಮಾಡೋಣ ಅಂದ್ರೆ, ಆಮೇಲೆ ಎಲ್ಲ ನೋಡಿ ಆ ರಿಪೋರ್ಟ್ 1 ವಾರ ಆಯ್ತು. ಅದು ಡೆಲ್ಲಿಯಿಂದ ಬರುತ್ತೆ ಅಂತ 1 ವಾರ ಆಯ್ತು. ಆಮೇಲೆ ನೋಡ್ಕೊಂಡು ಆ ರಿಪೋರ್ಟ್ ಬರೀ ಎಕ್ಸಸೈಸ್ ಮಾತ್ರ ಹೇಳ್ಕೊಟ್ರು ಅವರು. ಆ ಎಕ್ಸಸೈಸ್ ನಾನು ಮಾಡಿದೆ, 1-2 ವರ್ಷ ಗಂಟ ಮಾಡಿದೆ, ನನ್ಗೇನೋ ನೋವು ಕಡಿಮೆ ಆಗಿಲ್ಲ. ಆಮೇಲೆ ನಾನು ಗ್ಯಾಸ್ಟ್ರಾಲಜಿ ಹತ್ರ ಹೋದೆ. ಅವ್ರು ಬಂದು ರೊಮೊಟಾಲಜಿ ಡಾಕ್ಟರ್ ಅಂತ ಕಳ್ಸಿದ್ರು. ಆ ರೊಮೊಟಾಲಜಿ ಡಾಕ್ಟರ್ ಹತ್ರ ಹೋದ್ರೆ ಒಂದ್ಸತಿ ಬ್ಲಡ್ ಟೆಸ್ಟ್, ಆ ರಿಪೋರ್ಟ್, ಟ್ಯಾಬ್ಲೆಟ್ ಮಾತ್ರ ಕೊಡ್ತಾ ಇದ್ರು. ಅದೂನು 1-2 ವರ್ಷ ಗಂಟ ತಿಂದ್ರೆ. ಓಕೆ, ಆ ಟ್ಯಾಬ್ಲೆಟ್ ನಾನು ಯಾವಾಗ ಗಂಟ ತಿನ್ಬೇಕಂದ್ರೆ ನಿಮ್ ಲೈಫ್ ಲಾಂಗ್ ಶುಗರ್ BP ಹಂಗಿದೆ ಆ ತರ ತಕ್ಕೋಬೇಕು ಅಂತ ಹೇಳಿದ್ರು ಅವರು. ಆಮೇಲೆ ನಾನು ಲೈಫ್ ಲಾಂಗ್ ಅದು ತಿನ್ನಲ್ಲ ಅಂತ ಅಲ್ಲಿಂದ ಹೋಮಿಯೋಪತಿಗೆ ಹೋದೆ. ಹೋಮಿಯೋಪತಿ ಅದು 1-2 ವರ್ಷ ತಿಂದೆ. ಆಮೇಲೆ ಆಯುರ್ವೇದಿಕ್ ಹೋದೆ. ಆಮೇಲೆ ನೋಡಿ ನಾನೇ ಬೇಜಾರಾಗಿ ಸೈಲೆಂಟ್ ಆಗಿ ಏನಾನ ಆಗ್ಲಿ ಅಂತ ಸುಮ್ಗೆ ಆಗ್ಬಿಟ್ಟೆ. ಆಮೇಲೆ ಇದು AS ಹೆಲ್ತ್ ಸೆಂಟರ್ ಅಂತ ನಾನು ಫೇಸ್ಬುಕ್ ಅಲ್ಲಿ ನೋಡ್ಕೊಂಡು ಆಮೇಲೆ ನಾನು ಇಲ್ಲಿ ಬಂದಿದ್ದೀನಿ. ಓಕೆ, ಇವಾಗ ಫಸ್ಟ್ ವಿಸಿಟ್ ಇವ್ರು ಬಂದಿದ್ದಾರೆ, ಮತ್ತೆ ಇವರು ಟ್ರೀಟ್ಮೆಂಟ್ ಮಾಡ್ತೀವಿ. ಇವಾಗ ಸದ್ಯಕ್ಕೆ ಟ್ರೀಟ್ಮೆಂಟ್ ಮಾಡ್ಬಿಟ್ಟು ನೆಕ್ಸ್ಟ್ ಹೆಂಗಿರ್ತದೆ ಅಂತ ನೋಡೋಣ. ಓಕೆ ನೋಡಿ, ಇವಾಗ ಪೂರ್ತಿ ಸ್ಪೈನ್ ಬೆಂಡಾಗಿದೆ. ಓಕೆ, ಆ್ಯಂಕೋಲೋಸಿಂಗ್ ಇದು. ಓಕೆ, ಬೆಂಡಾಗಿ ಸ್ಟಿಫ್ ಆಗಿದೆ ಬೋನ್. ಇದು ಸ್ಟಿಫ್ ಆಗೋದು ಬ್ಲಡ್ ಸರ್ಕ್ಯುಲೇಟ್ ಸ್ಲೋ ಆಗಿ, ನರ್ವ್ಸ್ನಲ್ಲಿ ಪ್ರಾಬ್ಲಮ್ ಇದ್ದರೆ ಬೋನ್ನಲ್ಲಿ ಸ್ಟಿಫ್ನೆಸ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ಇದು ಪ್ರಾಬ್ಲಮ್. ಇದಕ್ಕೆ ಏನು ಮಾಡ್ತೀವಿ ಅಂದರೆ ಅಲೈನ್ಮೆಂಟ್ ಮಾಡ್ತೀವಿ. ಅಲೈನ್ಮೆಂಟ್ ಮಾಡಿ ಇವಾಗ ನೆಕ್ಸ್ಟು ಇದು ವಿಡಿಯೋ ಮಾಡ್ತೀವಿ. ಅಲೈನ್ಮೆಂಟ್ ಮಾಡಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನೋಡೋಣ. ಹೆಂಗಂದ್ರೆ ಇದು ಸ್ಪೈನ್ ನರ್ವ್ ಇದೆಯಲ್ಲ, ಸಿಂಕ್ ಆಗುತ್ತೆ. ಅದರಿಂದ ಅದು ಎಲ್ಲ ಸ್ಪೈನ್ ಕಂಪ್ರೆಸ್ ಆಗುತ್ತೆ. ಫ್ರೀ ಬಿಡಿ ಸರ್. ಓಕೆ, ಜಸ್ಟ್ ರಿಲ್ಯಾಕ್ಸ್ ಮಾಡಿ. ಓಕೆ, ಎದೋಳಿ ಸರ್. ನೋಡಿ, ಇವಾಗ ಅಲೈನ್ಮೆಂಟ್ ಎಲ್ಲ ಮಾಡಿದ್ದೀವಿ. ಓಕೆ ಸರ್, ಹೆಂಗಿದೆ ಸರ್? ಈಗ ನನಗೆ 30-40% ಪರವಾಗಿಲ್ಲ ಸರ್. ಮೂವ್ಮೆಂಟ್ ಮಾಡಿ. ಫಸ್ಟ್ ಮೂವ್ಮೆಂಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ ನೋಡಿ, ಮೂವ್ಮೆಂಟ್ ಆಗ್ತದೆ ನೋಡಿ, ಎಷ್ಟಿದೆ ನೋಡಿ, ಎಷ್ಟು ಚೇಂಜಸ್ ಆಗಿತ್ತು. ಮುಂಚೆ ಇವ್ರು ಬರೀ ಹಿಂಗೆ ಮೂವ್ಮೆಂಟೇ ಆಗ್ತಿರ್ಲಿಲ್ಲ, ಇವಾಗ ಚೇಂಜ್ ಇದೆ. ಸರ್ ಎಷ್ಟನಲ್ಲಿ ನಿಮ್ಗೆ ಚೇಂಜಸ್ ಆಯ್ತು ಸರ್? ಇದು ನಾನು 4 ಸತಿ ಬಂದಿದ್ದೀನಿ. 4 ಸತಿನಲ್ಲಿ ಕಮ್ಮಿ ಅಂದ್ರೆ ನನಗೆ 40% ಈಗ ಸ್ವಲ್ಪ ಕ್ಯೂರ್ ಇದೆ. ಇನ್ನ ನಾನು ಸ್ವಲ್ಪ ಬರೋದಿದೆ. ನಾನು 2012 ನಿಂದ ತುಂಬಾ ವರ್ಷದಿಂದ ಇದು 11 years ಇಂದ
11-12 ಇಯರ್ಸ್ ನಿಂದ ನನಗೂ ಇದು ನೋವಿತ್ತು. ಹಾ ಸರ್. ನೋವು ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಮುಂಚೆನಿಂದ ಇವಾಗ ಸ್ವಲ್ಪ ಬೆಟರ್ ಇದೆ. ಮುಂಚೆ ನೀವು ನೈಟ್ ಮಲ್ಗಕ್ಕೆ ಆಗ್ತಿತ್ತು? ನೈಟ್ ನಾನು ಮಲ್ಗೋ ಟೈಮ್ ಅಲ್ಲಿ ತಿರುಗಿ ಸರ್, ಇವಾಗ ಫ್ರೀ ಇದೆಲ್ಲ ಒಂದು 10 ಗಂಟೆಗೆ ನಾನು ಮಲಗಿಬಿಟ್ಟೆ. 10 ಗಂಟೆಗೆ ಮಲಗ್ಬಿಟ್ಟೆ, ನಾನು 12 ಗಂಟೆ 2 ಅವರ್ ಮಲಗ್ತಾ ಇದ್ದೆ ಅಷ್ಟೇ. ಆಮೇಲೆ ಹಿಂಗ್ ಮಲ್ಕೋಬಿಟ್ರೆ ನಾನು ಹಿಂಗ ಮತ್ತೆ ಚೇಂಜಸ್ ಮಾಡಕ್ಕೆ ಆಗ್ತಿರ್ಲಿಲ್ಲ. ಚೇಂಜಸ್ ಮಾಡಕ್ ಆಗ್ತಾ ಇಲ್ಲ. ಈಗ ಚೇಂಜಸ್ ಮಾಡ್ತೀನಿ, ಸ್ವಲ್ಪ ಆರಾಮು ಇದೆ, ಸ್ವಲ್ಪ ನೋವು ಇದೆ. ಆದ್ರೆ ಇನ್ನ ನಾನು ಬರೋ ಇದೆ ಅದು ಬಂದ್ರೆ ನನಗೆ ಕ್ಯೂರ್ ಆಗ್ಬಿಡುತ್ತೆ. 100% ಕ್ಯೂರ್ ಆಗೋದು ನನಗೆ ಇನ್ಶಾಲ್ಲಾ ನನಗೆ ಕ್ಯೂರ್ ಆಗದ ಇದು ಇದೆ ಇನ್ಶಾಲ್ಲಾ. ನೋಡಿ ನೆಕ್ಸ್ಟ್ ಮತ್ತೆ ಇವರು ವಿಡಿಯೋ ಮಾಡ್ತೀವಿ, ವಿಡಿಯೋ ಮಾಡಿ ಪಾರ್ಟ್ಸ್ ನಲ್ಲಿ ವಿಡಿಯೋ ಮಾಡ್ತೀವಿ. ಯಾಕಂದ್ರೆ ಇದು ಕೇಸ್ ಇದೆಯಲ್ಲ, ಶಾರ್ಟ್ ಕೇಸ್ ಇಲ್ಲ, ಲಾಂಗ್ ಜರ್ನಿನೂ ಆಗಿದೆ, ಮತ್ತೆ ಸ್ಟಿಫ್ ಆಗಿದೆ. ಸ್ಪೈನ್ ಮೇನ್ ಆಗಿ ಆನ್ಕೋಲೆಸಿಂಗ್ ಸಡನ್ ಆಗಿ 1 ಸಿಟ್ಟಿಂಗ್ 2 ಸಿಟ್ಟಿಂಗ್ ನಲ್ಲಿ ಕ್ಲಿಯರ್ ಆಗಲ್ಲ. ಇದಕ್ಕೆ ಟೈಮ್ ಇಳಿತದೆ. ಓಕೆ, ಮತ್ತೆ ನಮ್ಮ ಹತ್ರ ನೋ ಬೆಡ್ ರೆಸ್ಟ್. ಸರಿ, ನಾನು ಬೆಡ್ ರೆಸ್ಟ್ ಹೇಳಿದೀವಿ, ಬೆಡ್ ರೆಸ್ಟ್ ಇಲ್ಲ. ನೋಡಿ ಇಲ್ಲ, ನಾನು ತುಂಬಾ ಜಾಗದಲ್ಲಿ ಟ್ರೀಟ್ಮೆಂಟ್ ನೋಡಿದ್ದೀನಿ. ಚೆನ್ನೈ ನೋಡಿದ್ದೀನಿ, ಸೇಲಂ, ಆಂಧ್ರ, ಬ್ಯಾಂಗ್ಳೂರ್ ಎಲ್ಲ ನೋಡ್ಕೊಂಡು ಇಲ್ಲಿ ಲಾಸ್ಟ್ ಅಲ್ಲಿ ನಾನು ಫೈನಲ್ ಆಗಿ ಬಂದೆ. ಅಲ್ಲಿಂದೆಲ್ಲ ನನಗೂ ಇಲ್ಲಿ ಟ್ರೀಟ್ಮೆಂಟು ಚೆನ್ನಾಗಿದೆ, ನನಗೂ ಕ್ಯೂರೂ ಆಗ್ತಾ ಇದೆ. ಅದರಿಂದ ನಾನು ಪರವಾಗಿಲ್ಲ, ನನಗೆ ಬೆಟರ್ ಆಗ್ತಾ ಇದೆ. ಸೈಡ್ ಎಫೆಕ್ಟ್ ಏನಿಲ್ಲ. ಇದು ಸೈಡ್ ಎಫೆಕ್ಟ್ ಟ್ಯಾಬ್ಲೆಟ್ ಏನು ಇಲ್ವೇ, ಎಲ್ಲ ಆಯುರ್ವೇದಿಕ್ ಮೆಡಿಸಿನ್ ತರ ಇದೆ. ಆದ್ರೆ ಸೈಡ್ ಎಫೆಕ್ಟ್ ಏನಿಲ್ಲ. ನನಗೆ ಊಟ ತಿಂಡಿ ಎಲ್ಲ, ನಾನು ಕೆಲ್ಸಕ್ಕೂ ಹೋಗ್ತಾ ಇದ್ದೀನಿ, ಪರವಾಗಿಲ್ಲ, ಅಲ್ಲಿಂದೆಲ್ಲ ನನಗೂ ಚೆನ್ನಾಗಿದೆ. ಓಕೆ, ನೋಡಿ ಮೂಮೆಂಟ್, ಫಸ್ಟ್ ಆಫ್ ಆಲ್ ಮೂಮೆಂಟ್ ನೋಡಿ ಎಷ್ಟಿದೆ. ಓಕೆ, ಇವಾಗ ಮಲ್ಗೋಕ್ಕೂ ಆಗತ್ತೆ, ಏನ್ ತೊಂದ್ರೆ ಇಲ್ಲ. ಓಕೆ, ಥ್ಯಾಂಕ್ ಯು. ಮತ್ತೆ ನೋಡಿ ನಮ್ದು ASL ಸೆಂಟರ್ ನಂಬರ್ ಇದೆ, ಕೆಳಗಡೆ ಸ್ಕ್ರೀನ್ ನಲ್ಲಿ ನಂಬರ್ ಇರ್ತದೆ. ಓಕೆ, ಮತ್ತೆ ದಯವಿಟ್ಟು ನಮ್ಮ ವಿಡಿಯೋಸ್ ಲೈಕ್ ಮಾಡಿ, ಮತ್ತೆ ಶೇರ್ ಮಾಡಿ. ಈ ರೀತಿ ನೋಡಿ, ಇವರು 11 ಇಯರ್ಸ್ ಸಫರ್ ಮಾಡಿದ್ದಾರೆ. ನಿಮ್ 1 ಶೇರ್ ಈ ರೀತಿ ಜನ ಅವ್ರಿಗೆ ಹೋಗುತ್ತೆ. ಆ ವಿಡಿಯೋ ನೋಡಿ ಜನಗೆ ಒಳ್ಳೇದು ವಾಸ ಆಗತ್ತೆ. ಅದರಿಂದ ನಿಮ್ 1 ಶೇರ್ ಮಾಡಿ, ನಮ್ಮ ವಿಡಿಯೋ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್. ಥ್ಯಾಂಕ್ ಯು.